ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ನಿಮ್ಮ ಪ್ರೀತಿ ಚಲದ ಜೈ ಜವಾನ್ ಜೈ ಕಿಸನಿಂದ ಮತ್ತೊಂದು HMT ಟ್ರ್ಯಾಕ್ಟರ್ ಮಾರಾಟಕ್ಕೆ ತಂದು ಫ್ರೆಂಡ್ಸ್. ನೀವೇನಾದರೂ ನಮ್ಮ ಚಾನಲಿಗೆ ಹೊಸ ಭೇಟಿ ಕೊಟ್ಟಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಮೇಲೆ ಆಲ್ ಅಂತ ಇರ್ತದೆ ಫ್ರೆಂಡ್ಸ್. ಆಲ್ ಟಚ್ ಮಾಡಿದರೆ ಪ್ರತಿಯೊಂದು ವೀಡಿಯೋ ನಿಮಗೆ ನೋಟಿಫಿಕೇಶನ್ ಮೂಲಕ ಬಂತಲುತ್ತೋ. ಹಾಗಾದರೆ ಈ HMT ಟ್ರ್ಯಾಕ್ಟರ್ ಬಗ್ಗೆ ಹೇಳೋದಾದರೆ, ಇದು ಲೊಕೇಶನ್ ನೋಡೋದಾದ್ರೆ ಇದು ಗುಲ್ಬರ್ಗದಲ್ಲಿದೆ ಫ್ರೆಂಡ್ಸ್. ಇದು ಪ್ರಾಪರ್ ಗುಲ್ಬರ್ಗದಲ್ಲಿದೆ, ಮಗ್ಲು ಒಂದು ಹಳ್ಳಿಯಲ್ಲಿದೆ. ನಿಮಗೆ ಲೊಕೇಶನ್ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕಾದರೆ ಕಾಲ್ ಮಾಡ್ಬೋದು. ಹಾಗೆ ಇದರ ಮಾಡಲ್ ನೋಡೋದಾದರೆ 1996 ಮಾಡಲ್ ಫ್ರೆಂಡ್ಸ್ ಇದೆ. ಗಾಡಿ ಬಂದುಬಿಟ್ಟು ಕಂಡೀಷನಲ್ಲಿದೆ. ಪ್ರತಿಯೊಂದು ಪೇಪರ್ ಆಗಲಿ, ಗಾಡಿ ಇನ್ಶೂರೆನ್ಸ್ ಆಗಲಿ, FC ಕೂಡ ಎಲ್ಲವೂ ಕೂಡ ರಿಜೆಂಟಾಗಿ ಎಲ್ಲವೂ ಕೂಡ ಡಾಕ್ಯುಮೆಂಟ್ಸ್ ಆಲ್ ಓಕೆ ಇದಾವೆ ಅಂತ ಹೇಳ್ತಿದ್ದಾರೆ ಮಾಲಕರು. ಫಸ್ಟ್ ಓನರ್ ಗಾಡಿ, ನೀವು ತೊಗೊಂಡ್ರೆ ಸೆಕೆಂಡ್ ಓನರ್ ಆಗ್ತೀರಾ. ಇನ್ನು HP ಎಷ್ಟು ಬರ್ತದೆ? 45 HP ಗಾಡಿ ಫ್ರೆಂಡ್ಸ್ ಇದೆ. ಒಳ್ಳೆ ಕಂಡೀಷನಲ್ಲಿದೆ ಗಾಡಿ ಬಂದುಬಿಟ್ಟು. ಗಾಡಿ ಏನೋ ನಿಂತಿಲ್ಲ, ಏನೋ ಹೊಡೆದು ಬಿಟ್ಟಿಲ್ಲ. ಅವ್ರು ವರ್ಷಗಟ್ಟಲೆ ಕಂಟಿನ್ಯೂ ಅವ್ರ ಗಾಡಿ ಅದನ್ನು ಯೂಸ್ ಮಾಡಿದ್ದಾರೆ. ಒಳ್ಳೆ ಕಂಡೀಷನ್ ಅದಾವೆ. ಟೈರ್ ಕೂಡ ಮುಂದಿನೂ ಕೂಡ ಕಂಡೀಷನ್ ಇದೆ. ಸ್ವಲ್ಪ ಹಿಂದಿನೂರು ಒಂದು 50% ಅದಾವೆ ಅಂತ ಹೇಳ್ಬೋದು. ಯಾರಿಗಾದ್ರೂ ಬೇಕಾದರೂ ಕಡಿಮೆ ಬೆಲೆಯಲ್ಲಿ ಗಾಡಿ ಇದೆ HMT ಟ್ರ್ಯಾಕ್ಟರ್. ಟೇಲರ್ ಕೂಡ ಇದೆ ಇದ್ರ ಜೊತೆ. ಇದ್ರ ರೇಟ್ ಹೇಳ್ಬಿಡ್ತೀನಿ ಕೇಳ್ಕೊಳ್ಳಿ. ಗಾಡಿ ರೇಟ್ ಬಂದುಬಿಟ್ಟು 1,40,000 ಅಂತ ಹೇಳ್ತಿದ್ದಾರೆ. ಇದು ಕೂಡ ಫಿಕ್ಸ್ ಅಲ್ಲ, ಹೆಚ್ಚು ಕಮ್ಮಿ ಆಗ್ತಂದ್ರೆ ಭಾಳ ಆಗೋದಿಲ್ಲ. ಅಷ್ಟೇ ಒಂದು 2,000 3,000 ಹೆಚ್ಚು ಕಮ್ಮಿ ಆಗುತ್ತೆ ಅಂತ ಹೇಳಿದ್ದಾರೆ ಮಾಲಕರು ಬಂದುಬಿಟ್ಟು. ಇನ್ನು ಟೇಲರ್ ರೇಟ್ ಬಂದುಬಿಟ್ಟು ಅದು ಮಾಡಲ್ ಬಂದುಬಿಟ್ಟು 2004 ಮಾಡಲ್ ಅಂತ ಹೇಳಿದ್ದಾರೆ. ಟೇಲರ್ ಬಂದುಬಿಟ್ಟು ಅದ್ರದ್ದು ಕೂಡ ರೇಟ್ 1,60,000 ಅಂತ ಹೇಳ್ತಿದ್ದಾರೆ. ಅದು ಕೂಡ ಫಿಕ್ಸ್ ಅಲ್ಲ, ಹೆಚ್ಚು ಕಡಿಮೆ ಮಾಡಿಕೊಡೋಣ ಅಂತ. ಬೇರೆ ನಿಮ್ಮ ಟೇಲರ್ ಬೇರೆ, ಇಂಜಿನ್ ಬೇರೆ ಬೇಕಾದರೂ ಕೂಡ ಅವ್ರು ಕೊಡ್ತಾರೆ. ಬೇಕಾದ್ರೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು ನಂಬರಿಗೆ. ಅದೇ ರೀತಿಯಾಗಿ ಯಾರು ಕೂಡ ಆನ್ಲೈನ್ ಪೇಮೆಂಟ್, ಅಡ್ವಾನ್ಸ್ ಪೇಮೆಂಟ್ ಮಾಡೋಕ್ಕೆ ಹೋಗ್ಬೇಡಿ. ನಿಮ್ಮ ಹತ್ರ ಯಾವುದೇ ರೀತಿಯ ಸೆಕೆಂಡ್ ಹ್ಯಾಂಡ್ ವಾಹನಗಳಿದ್ದರೆ ನಮ್ಮ ವಾಟ್ಸಪ್ ನಂಬರ್ಗೆ ಸೆಂಡ್ ಮಾಡ್ಬೋದು. ನಿಮ್ಮ ಮನೆಯಲ್ಲಿ ಕುಂತ್ಕೊಂಡು ನಿಮ್ಮ ಗಾಡಿಗಳು ನೇರವಾಗಿ ಗ್ರಾಹಕರಿಗೆ ಮಾರಾಟ ಮಾಡ್ಬೋದು. ಮಾರಾಟ ಮಾಡೋದ್ರಿಂದ ಹೆಚ್ಚಿನ ಲಾಭ ಕೂಡ ದೊರೆಯುತ್ತೆ. ಅದೇ ರೀತಿಯಾಗಿ ಗಾಡಿಗಳನ್ನು ತೊಗೊಳ್ಳುವಾಗ ಯಾರಾದರೂ ಮೆಕ್ಯಾನಿಕ್ ಆಗಲಿ, ಮಿಸ್ತ್ರಿಗಳನ್ನಾಗಲಿ ಕರ್ಕೊಂಡು ಹೋಗ್ಬಿಟ್ಟು ಗಾಡಿಗಳನ್ನು ತೊಗೊಳ್ಳಿ. ಗಾಡಿ ಒಳಗೆ ಏನಾದರೂ ಪ್ರಾಬ್ಲಮ್ ಇರ್ತಾವೆ, ಅದಕ್ಕೋಸ್ಕರ ಮತ್ತೆ ಪ್ರತಿಯೊಂದು ವಿಡಿಯೋದಲ್ಲಿ ಇದ್ರ ಬಗ್ಗೆ ಹೇಳ್ತಾ ಇರ್ತೇನೆ. ಅದಕ್ಕೋಸ್ಕರ ಯಾವತ್ತೂ ಲಕ್ಷ ಕೊಟ್ಟ ಗಾಡಿಗಳನ್ನ ಚೆಂದ ಚೆಕ್ ಮಾಡಿಬಿಟ್ಟು ಗಾಡಿಗಳನ್ನು ತೊಗೊಳ್ಳಿ. ಒಳ್ಳೆಯ ಗುಲ್ಬರ್ಗದಲ್ಲಿದೆ ಫ್ರೆಂಡ್ಸ್. ಇದೆ ಗಾಡಿ ಬಂದುಬಿಟ್ಟು. ಯಾರಿಗಾದ್ರೂ ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡಿರಿ. ಯಾರಾದರೂ ಇಲ್ಲಿ ಆಜು ಬಾಜು ಇದ್ದವರು ಕೂಡ ನಂಬರ್ ಬೇಕಾದ್ರೆ ಕೂಡ ಹಾಯ್ ಅಂತ ಕಳಿಸಿ ವಾಟ್ಸಪ್ ನಂಬರ್ ಕೂಡ ಸೆಂಡ್ ಮಾಡ್ತೀನಿ. ಇನ್ನು ಅದೇ ರೀತಿಯಾಗಿ ಈ ಕಡೆ ನಮ್ಮ ಕಡೆ ಯಾರಾದರೂ ಬಾಗಲಕೋಟೆ ಡಿಸ್ಟಿಕ್ಕು ಈ ಕಡೆ ಯಾರಾದರೂ ಇದ್ದರೆ ತೊಗೊಳ್ಳೋರು ಇದ್ದರೂ ಕೂಡ ಹೇಳಿ. ಈ ಗಾಡಿ ಕೂಡ ಕಂಡೀಷನಲ್ಲಿದೆ ಅಂತಲೇ ಹೇಳ್ಬೋದು. ಕಡಿಮೆ ರೊಕ್ಕದಾಗ ನೋಡೋರು ಕೂಡ ಇದನ್ನು ಗಾಡಿ ನೋಡ್ಬೋದು. ಯಾರಾದರೂ ಬೇಕಾದರೆ ಕಾಂಟ್ಯಾಕ್ಟ್ ಮಾಡ್ಬೋದು. ಹೋಗೋ ಫ್ರೆಂಡ್ಸ್, ನಮ್ಮ ಚಾನಲ್ ಯಾವತ್ತೂ ಸಪೋರ್ಟ್ ಮಾಡ್ತಾಯಿರಿ, ನೋಡ್ತಾಯಿರಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೂ ಕೂಡ ಶೇರ್ ಮಾಡಿ. ನಿಮ್ಮ ಹತ್ರ ಬರೀ ಈಗ ಟ್ರ್ಯಾಕ್ಟರ್ ವೀಡಿಯೋಗಳನ್ನ ಹಾಕ್ತೀವಿ ಅಂತ ತಿಳ್ಕೊಬೇಡಿ. ಬೈಕ್ಗಳ ವೀಡಿಯೋಗಳನ್ನ ಹಾಕ್ತೀವಿ, ಎತ್ತುಗಳ ವೀಡಿಯೋಗಳನ್ನ ಹಾಕ್ತೀವಿ. ನಾವು ಪ್ರತಿಯೊಂದು ಐಟಮ್ಸ್ ವೀಡಿಯೋಗಳನ್ನ ಹಾಕ್ತೀವಿ. ಇದರಲ್ಲಿ ನಮ್ಮ ಚಾನಲ್ ಹಾಕೋದ್ರಿಂದ ಏನಾಗುತ್ತಪ್ಪ ಅಂದ್ರೆ ಜಲ್ದಿ ಮಾರಾಟನೂ ಹಾಕೋವು, ಒಂದು ಒಳ್ಳೆ ನಿಮಗೆ ಹೆಚ್ಚಿನ ರೊಕ್ಕ ಕೂಡ ಬರುತ್ತೆ. ಯಾಕಂದರೆ ನೀವು ಯಾರು ನಡಕ್ಕೆ ಏಜೆಂಟ್ ರೀತಿ ಇರೋದಿಲ್ಲ, ನೇರವಾಗಿ ನೀವು ಗ್ರಾಹಕರಿಗೆ ಮಾರಾಟ ಮಾಡೋದ್ರಿಂದ ರೊಕ್ಕ ಕೂಡ ಜಾಸ್ತಿ ಬರುತ್ತೆ ಅಂತ ಹೇಳ್ತೀನಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿ ಆಗೋಣ. ಹಾಗೆ ನಮ್ಮ ಚಾನಲ್ ಸಪೋರ್ಟ್ ಮಾಡ್ತಾಯಿರಿ, ನೋಡ್ತಾಯಿರಿ, ಮಿಸ್ ಮಾಡ್ಕೊಬೇಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮಸ್ತ್ ಗಾಡಿ ಬರ್ತಾಯಿದೆ. ಥ್ಯಾಂಕ್ ಯು ಫಾರ್ ವಾಚಿಂಗ್. ನಮಸ್ಕಾರ.